ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಟಿವಿಗೆ ಸ್ವಾಗತ. ದೊಡ್ಡಬಳ್ಳಾಪುರ. ರೈತ ಈ ದೇಶದ ಬೆನ್ನೆಲುಬು, ಆದರೆ ರೈತರಿಗೆ ಕಣ್ಣು ತಪ್ಪಿಸಿ ರೈತರಿಗೆ ಸಿಗಬೇಕಾದ ಪರಿಹಾರದ ಹಣವನ್ನು ಗುಳುಂ ಮಾಡುವ ಹುನ್ನಾರ ಮಾಡಿದ್ರ ಈ ಇಂಜಿನಿಯರ್ ಸಾಹೇಬ್ರು. ಎಸ್, ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಕಸಬಾ ಹೋಬಳಿಯ ನೇರಳಘಟ್ಟ ಗ್ರಾಮದ ರೈತರ ಗೋಳು. ಕೇಳೋರೇ ಇಲ್ಲ, ರೈತರ ಹೊಲದಲ್ಲಿ KPTCL ಹಾಗೂ ಪವರ್ ಗ್ರಿಡ್ನವರು ನಿರ್ಮಿಸಲಾಗುತ್ತಿರುವ 400 KV ಹೈಟೆನ್ಷನ್ ಲೈನ್ ಅಳವಡಿಸಲು ಇಂದು ಪವರ್ ಗ್ರಿಡ್ ಅಧಿಕಾರಿಗಳು, ಸಿಬ್ಬಂದಿಗಳು, ಪೊಲೀಸ್ ಭದ್ರತೆಯೊಂದಿಗೆ ರೈತರ ಜಮೀನಿಗೆ ಆಗಮಿಸಿದ್ರು. ಆದರೆ ರೈತರು ಮಾತ್ರ ನಮಗೆ ಸರ್ಕಾರದಿಂದ ಬರಬೇಕಾದ ಪರಿಹಾರವನ್ನು ನೀಡಿ ನಂತರ ನಿಮ್ಮ ಕೆಲಸ ಆರಂಭಿಸಿ ಎಂದು ಅಧಿಕಾರಿಗಳು ಹಾಗೂ ರೈತರ ನಡುವೆ ವಾಗ್ವಾದ ನಡೆಯಿತು. ರೈತರ ಹೊಲದಲ್ಲಿ ಸಿಬ್ಬಂದಿಗಳು ಕೆಲಸ ಮಾಡುವ ಟವರ್ ಕೆಳಭಾಗದಲ್ಲಿಯೇ ಕುಳಿತುಕೊಂಡರು. ನಂತರ ಪೊಲೀಸ್ ಸಿಬ್ಬಂದಿಗಳು ರೈತರನ್ನು ಕರೆದೊಯ್ಯಲಾಯಿತು. ಇನ್ನು ಈ ಊರಿನ ರಸ್ತೆಯ ಪೊಂದ್ಯದಲ್ಲಿ ರೈತರ ಟ್ರ್ಯಾಕ್ಟರ್ ಮೂಲಕ ಪೊಲೀಸ್ ವಾಹನವನ್ನು ಅಡ್ಡಗಟ್ಟಿ ವಾಹನದಲ್ಲಿ ರೈತರನ್ನು ಬಿಡುಗಡೆ ಮಾಡುವಂತೆ ಪೊಲೀಸ್ ಅಧಿಕಾರಿಗಳಿಗೆ ಊರಿನ ಗ್ರಾಮಸ್ಥರು ಹಾಗೂ ರೈತರ ತಾಕೀತು ಮಾಡಿದರು. ಒಂದು ವೇಳೆ ರೈತರನ್ನು ಬಿಡದಿದ್ದಲ್ಲಿ ಸ್ಥಳದಲ್ಲೇ ಪೆಟ್ರೋಲ್ ಸುರಿದುಕೊಳ್ಳುತ್ತೇವೆ ಎಂದು ರೈತರು ಹಾಗೂ ಪೊಲೀಸ್ ಅಧಿಕಾರಿಗಳ ನಡುವೆ ವಾಗ್ವಾದ ನಡೆಯಿತು. ನಂತರ ಸ್ಥಳಕ್ಕೆ ಆಗಮಿಸಿದ ಶಾಸಕ ಟಿ ವೆಂಕಟರಮಣಯ್ಯ ಇಂಜಿನಿಯರ್ ಶ್ರೀನಿವಾಸ್ಗೆ ತರಾಟೆಗೆ ತೆಗೆದುಕೊಂಡು ಮೊದಲು ಇಲ್ಲಿಂದ ಹೋಗಿ ನಮ್ಮ ಸಿಬ್ಬಂದಿಗಳನ್ನು ರೈತರ ಹೊಲದಿಂದ ಹೋಗುವುದಕ್ಕೆ ಇಲ್ಲಿ ಹೇಳಿದ್ದಾರೆ. ಇಲ್ಲ, ಅವೆಲ್ಲ ಏನು ಹೇಳಿಲ್ಲ. ಅವ್ರು ಏನು ಏನಾಯ್ತು ಸರ್? ಇಲ್ಲಿ ಲೈನು ನಾವು ಮೊನ್ನೆ ಶಾಸಕರ ಹತ್ರ ನಾವು ಜಿಲ್ಲಾಧಿಕಾರಿಗಳ ಹತ್ರ ಹೋಗಿದ್ವಿ. ನಾವು ಕೆಡಿಬಿ ಮೀಟಿಂಗ್ ಇತ್ತು, ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ರು, ನಮ್ಮ DCಗಳಿದ್ರು, ನಮ್ಮ ಶಾಸಕರಿದ್ರು, ಎಲ್ಲರ ಹತ್ರನು ಕೇಳಿಬಿಟ್ಟು ನಾವು ಇನ್ನೂ ಅವಕಾಶ ಕೊಡ್ತೀವಿ ಅಂತ ನಮ್ಮ ಶಾಸಕರು ಹೇಳಿ ಕಳಿಸಿದ್ರು. ಆದ್ರೂ ಇವತ್ತು ಏಕಾಏಕಿ ಯಾವುದೇ ಇದು ಕೊಡ್ದಿರಾ, ಫಸ್ಟ್ ಎಲ್ಲ ಇಲಾಖೆ ಪೂರ್ತಿ ಬಂದಿದ್ದೆ ಸರ್. ನಮ್ಮ ರೈತರುಗಳೆಲ್ಲ ನೋಡಿ ನಾವು ಸಹ ಎಲ್ಲ ಈ ರೋಡ್ ಬರೋಕ್ಕೆ ಮೊದಲು ಕಮ್ಮಿ. ಈ ಪವರ್ ಗ್ರಿಡ್ನವ್ರು ಬಂದು ನಾವು ಇಲ್ಲಿ ಪಕ್ಕದ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ವಿ. ನಮ್ಮ ಮೋಂಜಿನಲ್ಲಿ ಈ ಪವರ್ ಗ್ರಿಡ್ ಬಂದು ಲೈನ್ ಹೇಳೋಕ್ಕಂತ ಬಂದರು. ನಮಗೆ ಯಾವುದೇ ಮಾಹಿತಿ ಕೊಡದೆ ಏಕಾಏಕಿ ಬಂದು ನಮ್ಮ ಜಮೀನಲ್ಲಿ ದೌರ್ಜನ್ಯ ಮಾಡಿ ಪೊಲೀಸ್ ಪ್ರೊಟೆಕ್ಷನ್ ತಂದು ನಮ್ಮನ್ನು ಅರೆಸ್ಟ್ ಮಾಡಿಸಿ ಇದು ಮಾಡಿ ಲೈನ್ ಹೇಳೋಕ್ಕೆ ಇದು ಮಾಡ್ತಾಯಿದ್ರು. ಆದರೆ ಊರೆಲ್ಲ ಗ್ರಾಮಸ್ಥರೆಲ್ಲ ಬಂದು ಗಲಾಟೆ ಮಾಡಿ ಈ ನಿಲ್ಲಿಸ್ಬೇಕು, ಇದು ಕಾನೂನು ರೀತಿಯಾಗಿ ನಿಮ್ಗೆ ಮಾಡ್ತಾ ಇರೋ ತಪ್ಪು ಅಂತೇಳಿ ನಮಗೆ ನ್ಯಾಯ ಕೊಡ್ಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನ್ಯಾಯಯುತವಾಗಿ ಹೋರಾಟ ಮಾಡ್ತಾ ಇದ್ದೀವಿ. MLA ಅವ್ರು ಬಂದು ಇದಕ್ಕೆ ನಮಗೆ ಪರಿಹಾರ ಕೊಡುವಂತ ನೀವು ಪವರ್ ಗ್ರಿಡ್ ಅದಕ್ಕೆ ತೊರೆಯುತ್ತೆ ಕೆಲಸ ಮಾಡಬೇಡಿ. DC ಪರ್ಮಿಷನ್ ಅಲ್ಲ, DC ಹತ್ರ ನಾವು ಮಾತಾಡ್ತೀವಿ. ಆದಷ್ಟು ಇವರಿಗೆ ಪರಿಹಾರ ಕೊಟ್ಟು ನಿಮ್ಮ ಕೆಲಸ ನೀವು ಮಾಡಿ ಅಂತೇಳಿ ನಮಗೆ ಮಾಡಿ ಮಾಹಿತಿ ಕೊಟ್ಟವ್ರು ಸರ್. MLA ಅವರು ಹೌದಾ? ಹೋಗಿರಲಿಲ್ಲ ಸರ್. MLA ಬಂದು ನಾವು MLA ಅವರು ಪ್ರತಿಭಟನೆ ಕುಂತ ಮೇಲೆ ಆದೇಶ ಕೊಡೋವರೆಗೂ ನೀವು ಅದೇ ರೀತಿ ಕೆಲಸ ಮಾಡಕೂಡ್ದು ಅಂತೇಳಿ ಇದು ಮಾಡಿದ ಮೇಲೆ ಅವೇ ಸರ್ ಬಂದಿದ್ದು. ರವಿ ಅಂತ ಇದೆ ನಮ್ಮದು 5 ಎಕರೆ ಎಂದು ಇಂಜಿನಿಯರ್ ಶ್ರೀನಿವಾಸ್ ಶಾಸಕ ಟಿ ವೆಂಕಟರಮಣಯ್ಯ ಫುಲ್ ಕ್ಲಾಸ್ ತೆಗೆದುಕೊಂಡ್ರು. ಗಾಡಿ ಹತ್ತು ಫಸ್ಟ್ ಗಾಡಿ ಕಳಿಸು ಗಾಡಿ. ನಾನು ಹೇಳೇ ಇಲ್ಲ, ಡಿಸಿ ಪೊಲೀಸ್ ಮೇಲೆ ಇರೋದು ಗಾಡಿ ಕಳಿಸಿ ಮೊದಲು ಕಳ್ಸಿ ಗಾಡಿ. ನೇರಳಘಟ್ಟ ಗ್ರಾಮದ ರೈತರು ಪ್ರತಿಭಟನೆ ಮಾಡುತ್ತಿದ್ದಂತೆಯೇ ಗ್ರಾಮದ ಮಹಿಳೆಯರು ಕೂಡ ಪ್ರತಿಭಟನೆಯ ಸ್ಥಳಕ್ಕೆ ಎಂಟ್ರಿ ಕೊಟ್ಟರು. ನಮ್ಮ ಗಂಡ ಮಕ್ಕಳನ್ನು ಯಾಕೆ ಪೊಲೀಸರು ಕರೆದುಕೊಂಡು ಹೋದರು ಅಂತ ಮಹಿಳೆಯರು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಬೆಳಗ್ಗೆ ಆ ಲೈನ್ ಅವ್ರು ಬಂದಿದ್ರು,
ಬಂದಿದ್ದ ನಮ್ಮ ಯಜಮಾನರು ನಮ್ಮ ಮಗ ಎಲ್ಲ ಹೋಗಿದ್ರು. ಹೋದ್ಮೇಲೆ ಅವ್ರು ಕೇಳಕ್ ಹೋಗಿದ್ದ ವ್ಯಾನಿಗೆ ತುಂಬ್ಕೊಂಡ್ರು. ತುಂಬ್ಕೊಂಡು ಬಂದು ನಾವಿಲ್ಲಿ ಊರ ಮುಂದೆ ನಿಂತು ಗಲಾಟೆ ಮಾಡಿ ಬಿದ್ದು ಒದ್ಲಾಡಿ ಎಲ್ಲ ಮಾಡಿದ್ದೀವಿ. ಪೊಲೀಸ್ನವ್ರು ಸರಿ, ಲೇಡೀಸ್ನ 25 ಜನ ಲೇಡೀಸ್ ಪೊಲೀಸ್ ಕರ್ತವ್ರೆ, ಅವ್ರೊಂದು 100 ಜನ ಇದ್ರೆಲ್ಲ ಬಂದಿದ್ರು. ಆ ಪಾಟಿ ಗಲಾಟೆ ಮಾಡಿ ಎಲ್ಲರನ್ನೂ ಹೊಡೆದು ಬಡ್ದು ನೋಡ್ರಿ, ನಮ್ಮ ಕೈಯಾಗ್ಲು ಬಳೆ ಎಲ್ಲ ಹೊಡೆದೋಗಿವೆ, ಎಲ್ಲ ಇದು ಮಾಡಿ ಅಂತ ದೌರ್ಜನ್ಯ ಮಾಡವ್ರೆ. ಆಮೇಲೆ MLA ಬಂದರು, MLA ಬಂದ್ಮೇಕ ನಮ್ಮ ಬೌಂಡ್ರಿಗೆ ಬಿಟ್ಟವ್ರೆ. ಅಷ್ಟಿದ್ದು ಮಾ ಗಲಾಟೆ ಎಲ್ಲ ಮಾಡಿ ನಮ್ದು ಅದೇ ಜಮೀನ್ ಮೇಲೆ ಲೈನ್ ಹೋಗೋದಲ್ಲ, ಅದಕ್ಕೆ ನಾವು ಅದು ಪರಿಹಾರ ಕೇಳಕ್ಕ ಅನ್ಬಿಟ್ಟು ಈ ನಡುವಿಂದ ಎಲ್ಲ DC ಆಫೀಸ್ಗೆ ಎಲ್ಲ ಕೊಟ್ಟಿದ್ವಿ. ಅವ್ರು ಆದ್ರೂ ಕೇಳಿಲ್ಲ, MLA ಹೇಳಿದ್ರು, ಆದ್ರೂ ಕೇಳಿ ಬಂದು ಇವತ್ತು ಅಂತ ದೌರ್ಜನ್ಯ ಮಾಡ್ಯಾವ್ರೆ. ಹಾ, ಕರ್ಕೊಂಡೋಗಿದ್ರು ನಮ್ಮ ಮನೆಯವ್ರನ್ನ, ನಮ್ಮ ಮಗನ ಇಬ್ರು ಕರ್ಕೊಂಡೋಗಿದ್ರು ಇಲ್ಲಿ ಊರ್ ಮುಂದೆ ನಮ್ ತೋಟದಾಗಿಂದ ಅಲ್ಲಿ ಊರ್ ಮುಂದೆ ತಕ್ಕ ಕರ್ಕೊಂಡ್ ಬಂದವ್ರೆ. ಅವಾಗ ಟ್ರ್ಯಾಕ್ಟರ್ ಅಡ್ಡ ಹಾಕಿ ಊರಾಗ್ಲೂ ಜನ ಎಲ್ಲ ಬಂದು ಸಹಕಾರ ಕೊಟ್ಟಿದ್ಮೇಲೆ ಇಳಿಸೋರು, 1 ಗಂಟೆ ಇಳಿಸ್ಕೊಂಡವ್ರ ವ್ಯಾನಾಗ ಅವ್ರನ್ನ ಭಾಗ್ಯ ಅಂತ. ಸ್ಥಳಕ್ಕೆ ಆಗಮಿಸಿದ ಶಾಸಕ ಟಿ ವೆಂಕಟರಮಣಯ್ಯ, ರೈತರ ಪರವಾಗಿ ನಾವು ಯಾವಾಗಲೂ ಇರುತ್ತೇವೆ, BJP ಸರ್ಕಾರ ರೈತರ ಬೇಜಿಗೆ ಬೆಂಕಿ ಇಡುವ ಸರ್ಕಾರ ಎಂದು ಅಧಿಕಾರಿಗಳ ಮೇಲೆ ಗರಂ ಆದ್ರು. ನಂತರ ಮಾಧ್ಯಮದರೊಂದಿಗೆ ಮಾತನಾಡಿದ ಶಾಸಕ ಟಿ ವೆಂಕಟರಮಣಯ್ಯ, KPTCL ಹಾಗೂ ಪವರ್ ಗ್ರಿಡ್ ಕಂಪನಿಯವರು ರೈತರಿಗೆ ನೀಡಬೇಕಾದ ಪರಿಹಾರವನ್ನು ನೀಡದೆ ರೈತರ ಹೊಲದಲ್ಲಿ ಹೈಟೆನ್ಷನ್ ಲೈನ್ ಅಳವಡಿಸುವುದನ್ನು ನಾನು ಖಂಡಿಸುತ್ತೇನೆ. ರೈತರಿಗೆ ಪರಿಹಾರ ನೀಡಿದ್ದಲ್ಲಿ ಮರಣಾಂತ ಉಪವಾಸವನ್ನು ರೈತರೊಂದಿಗೆ ಜನಪ್ರತಿನಿಧಿಗಳು ಮಾಡುತ್ತೇವೆ ಎಂದು ಶಾಸಕ ಟಿ ವೆಂಕಟರಮಣಯ್ಯ ಮಾತನಾಡಿದರು. KPTCL ಮತ್ತು ಪವರ್ ಗ್ರಿಡ್ ಏನು ಲೈನ್ ಹೋಗ್ತಕ್ಕಂಥ ಹೈಟೆನ್ಷನ್ ಲೈನ್ ಅನ್ನು ಇವತ್ತು ನಮ್ಮ ದೊಡ್ಡಬೆಳಂಗ್ಲ ಹೋಬಳಿ, ಕಸ್ಬಾ ಹೋಬಳಿ, ನೇರ್ಲಘಟ್ಟ ಭಾಗದಲ್ಲಿ ನಮ್ಮ ತಾಲೂಕಿನ ಗಡಿ ಎಲ್ಲಿಂದ ಪ್ರಾರಂಭ ಆಗಿ ಎಲ್ಲಿಗೆ ಮುಗಿಯುತ್ತದ, ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ರೈತರ ಜಮೀನುಗಳು, ಆ ಜಮೀನುಗಳು ಹಾದು ಹೋಗ್ತಕ್ಕಂಥ ಹೈಟೆನ್ಷನ್ KPTCL ಪವರ್ ಗ್ರಿಡ್ ಲೈನ್ ಅನ್ನು ಇವತ್ತು ರೈತರಿಗೆ ಯಾವುದೇ ಪರಿಹಾರವನ್ನು ಕೊಡದೆ ಏಕಾಏಕಿ ಇವತ್ತು ಅವ್ರ ಲೈನನ್ನು ಹೇಳಕ್ಕೆ ಬಂದಿದ್ದಾರೆ. ಈ ಭಾಗದ ರೈತರು ಸುಮಾರು ಆಲೆ 1 ತಿಂಗಳಿಂದಲೂ ಸಹ ಇದರ ಬಗ್ಗೆ ಹೋರಾಟ ಮಾಡಿ ಎಲ್ಲ ಅಧಿಕಾರಿಗಳ ಗಮನಕ್ಕೂ ಸಹ ತಂದು, ಮೊನ್ನೆ ಜಿಲ್ಲಾಧಿಕಾರಿಗಳು ಗಮನಕ್ಕೆ ತಂದಾಗ ಜಿಲ್ಲಾಧಿಕಾರಿಗಳು ಇಲ್ಲ ನಾನು ಪರಿಹಾರವನ್ನು ಕೊಡಿಸ್ತೀನಿ ಅಂತೇಳಿ ಜಿಲ್ಲಾಧಿಕಾರಿಗಳು ಸಹ ಆ ಮಾತನ್ನು ಕೊಟ್ಟಿದ್ದಾರೆ. ಅದರಿಂದ ಹಿಂದೆ ಕಳೆದ 2-3 ವರ್ಷದಿಂದ ನಮ್ಮ ಭಾಗದಲ್ಲೇ ಒಂದು ಲೈನ್ ಬಂದಂಥ ಲೈನ್ಗೆ ಸುಮಾರು 1 ಕೋಟಿಗಟ್ಟಲೆ ದುಡ್ಡನ್ನು ನಾವು ರೈತರಿಗೆ ಕೊಡಿಸಿದ್ದೀವಿ. ಅದು ಆಧಾರದ ಮೇಲೆ ಇಲ್ಲೂ ಸಹ ನೀವು ಹೇಳಿತಕ್ಕಂಥ ರೈತರ ಜಮೀನುಗಳಲ್ಲಿ ಆ ಕಂಬ ಹಾಕಿರ್ತಕ್ಕಂಥ ಜಾಗಕ್ಕೆ ಎಷ್ಟು ದುಡ್ಡು ಇವತ್ತು ಮಾನದಂಡ ಇದೆ, ಆ ಮಾನದಂಡದ ಪ್ರಕಾರ ಆ ರೈತರಿಗೆ ಪರಿಹಾರವನ್ನು ಕೊಡಬೇಕು. ಆ ಲೈನ್ ಕೆಳಗೆ ಇರ್ತಕ್ಕಂಥ ತೆಂಗಿನ ಮರ ಇರ್ಬೋದು, ಮಾವಿನ ಮರ ಇರ್ಬೋದು, ಹೊಂಗೆ ಮರ ಇರ್ಬೋದು, ಹುಣಸೆ ಮರ ಇರ್ಬೋದು, ಆ ಮರಗಳಿಗೂ ಸಹ ವ್ಯಾಲ್ಯೂಯೇಷನ್ ಅನ್ನು ಕಟ್ಟಿ ಅದಕ್ಕೂ ಹಣವನ್ನು ರೈತರಿಗೆ ಪರಿಹಾರ ಕೊಡಬೇಕು. ಇವತ್ತು ರೈತರು ಸಂಕಷ್ಟದಲ್ಲಿದ್ದಾರೆ. ಒಂದು ಕಡೆ ಸರ್ಕಾರ ಯಾವುದೇ ಪರಿಹಾರವನ್ನು ಕೊಡದೆ ಲೈನ್ ಇಳಿಯಕ್ಕೆ ಹೋಗ್ತದೆ, ಇನ್ನೊಂದು ಕಡೆ ಸರ್ಕಾರ ಘೋಷಣೆ ಮಾಡಿದಂಥ ಬೆಂಬಲ ಬೆಲೆಯನ್ನು ರಾಗಿಗೆ ಕೊಡದೆ, ಇವತ್ತು ರಾಗಿಗೂ ಸಹ ಇವತ್ತು ಬೆಂಬಲ ಬೆಲೆ ಕೊಡದೆ ರೈತರ ಬಾಯಿಗೆ ಮಣ್ಣಾಕಿದೆ ಈ BJP ಸರ್ಕಾರ. ಇವತ್ತು ಈ ರಾಜ್ಯದಲ್ಲಿರ್ಬೋದು, ಈ ದೇಶದಲ್ಲಿರ್ಬೋದು, ಅದರಿಂದ ಪರಿಹಾರ ಕೊಟ್ಟು ಲೈನ್ ಹೇಳ್ಕೋಬೇಕು. ಹೇಳಿಲ್ಲ ಆದರೆ ನಾವು ಅಮರಣಾಂತ ಉಪವಾಸವನ್ನು ಇಲ್ಲಿ ಮಾಡಲಿಕ್ಕೆ ಸದಾ ಸಿದ್ಧವಿ, ರೈತರು ನಾವು ಜನಪ್ರತಿನಿಧಿಗಳು ಎಲ್ಲರೂ ಸಹ. ಸರ್, ಮೊನ್ನೆ ನಡೆದ KDP ಸಭೆಯಲ್ಲೂ ಕೂಡ ವಿದ್ಯುತ್ ಬಗ್ಗೆ ಒಂದು ಚರ್ಚೆ ಆಯ್ತು ಸರ್, ಅವಾಗ ಚರ್ಚೆ ಆಗಲಿ ಅಂತ ಇದ್ರ ಬಗ್ಗೆ ಚರ್ಚೆ ಆಯ್ತು, ಆದಾಗ ಪರಿಹಾರ ಕೊಟ್ಟು ನಾನು ಮಾಡಿಸ್ತೀನಿ ಅಂತ ಜಿಲ್ಲಾಧಿಕಾರಿಗಳು ಸಹ ಹೇಳಿದ್ದಾರೆ. ಇನ್ನು ಘಟನೆಗೆ ಸಂಬಂಧಿಸಿದಂತೆ ಇಂಜಿನಿಯರ್ ಶ್ರೀನಿವಾಸ್ ಇವರನ್ನು ಪ್ರಶ್ನೆ ಮಾಡಿದ ಮಾಧ್ಯಮ ಪ್ರತಿನಿಧಿಗಳಿಗೆ ಇಂಜಿನಿಯರ್ ಶ್ರೀನಿವಾಸ್ ಪ್ರತಿಕ್ರಿಯೆ ನೀಡದೆ ಕೊಂಚ ಗಲಿಬಿಲಿಗೊಂಡರು. ಮೀಟಿಂಗ್ ಎಲ್ಲ ಆಗಿದ ಮೇಲೆ ನಾನು ಬಂದಿದ್ದೆ. ಓಕೆ, DC ಅವರು ಏನು ಆದೇಶ ಮಾಡಿದ್ದಾರೆ ಸರ್ ನಿಮಗೆ, ಯಾವ ರೀತಿಯಾಗಿ ಇನ್ಫಾರ್ಮೇಷನ್ ಕೊಟ್ಟಿತ್ತು ಅಂತ? ನಮ್ಗೆ ಆರ್ಡರ್ ಕೊಟ್ಟಿದೆ ಸರ್, ಓಲ್ಡ್ ಲೈನ್ಸ್ಗೆ, ಹೊಸ ಲೈನ್ಗೆಲ್ಲ ನಾವು ಕಾಂಪನ್ಸೇಷನ್ ಕೊಟ್ಟಿದ್ದೀವಿ. ಓಲ್ಡ್ ಲೈನ್ಸ್ಗೆ ಇದು 2015 ಆರ್ಡರ್ ಬಂದಿದೆ. ಓಕೆ, 2015 ಬಂದ ಮೇಲೆ ಏನೇನು ಲೈನ್ ಬಂದು ಎಲ್ಲ ನಾವು ಕೊಟ್ಟಿದ್ದೀವಿ. ಇದು ಓಲ್ಡ್ ಲೈನ್ 30 ಇಯರ್ಸ್ ಕಾಮಗಾರಿ ಹೋಗಿ ಅಂತ ಹೇಳಿದ್ರ ಇವತ್ತು ನೀವು DC ಅವರು? ಇಲ್ಲ, ನಿನ್ನ ಮೀಟಿಂಗ್ ಮಾಡಿದ್ದೆ ನಾನು SP ಆಫೀಸ್. ಅಲ್ಲ, ನಿನ್ನೆ ಮೀಟಿಂಗ್ ಅಲ್ಲಿ ಅವ್ರು ತಿಳಿಸಿದ್ದಾರೆ ಅಂತ ನಿಮಗೆ ಹೋಗಿ ಅಂತೇಳಿ ವಿಷಯ ತಿಳಿಸಿದ್ರ ಅಂತ DC ಅವರು? ನೀವು ಈ ತರ ಮಾತಾಡೋದು ಮಂದೆ
ರೈತರು ಪ್ರತಿಭಟನೆ ಮಾಡುತ್ತಿದ್ದಂತೆಯೇ ಟವರ್ ಮೇಲಿಂದ ಇಳಿದ ಸಿಬ್ಬಂದಿಗಳು ತಮ್ಮ ಸಲಕರಣೆಗಳನ್ನು ಗಂಟು ಮೂಟೆ ಕಟ್ಟಿ ತಮ್ಮ ವಾಹನಗಳ ಮೂಲಕ ರೈತರ ಹೊಲದಿಂದ ಹೊರಟು ಹೋಗಿದ್ದಾರೆ. ಅಭಿಜಿತ್, ಕರ್ನಾಟಕ ಟಿವಿ, ದೊಡ್ಡಬಳ್ಳಾಪುರ.